subscribe to our channel and press the bell button for latest educational videos. ಉಜ್ವಲ ಭವಿಷ್ಯ ನಿರೀಕ್ಷೆಯಲ್ಲಿರುವ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಭಾವಿ ಅಧಿಕಾರಿಗಳಿಗೆ ನಮಸ್ಕಾರ. ಸ್ನೇಹಿತರೆ, ನನ್ನ ಹೆಸರು ವಿಜಯೇಂದ್ರ ಎಂ ಮಹಿಷಿ ಅಂತ. ಇಂಜಿನಿಯರ್ ಬೈ ಎಜುಕೇಷನ್ ಆ್ಯಂಡ್ ಟೀಚರ್ ಬೈ ಪ್ರೊಫೆಷನ್. ಕ್ಲಾಸಿಕ್ ಸಂಸ್ಥೆಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಭಾಷಾಂತರ, ವ್ಯಕ್ತಿತ್ವ ಬೆಳವಣಿಗೆ, ಸಂದರ್ಶನದ ಕೌಶಲ್ಯಗಳು, ಸ್ಪೋಕನ್ ಇಂಗ್ಲೀಷ್ ಮುಂತಾದ ವಿಷಯಗಳನ್ನ ಬೋಧನೆ ಮಾಡ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷ ಉದ್ದೇಶದಿಂದ ನಿಮ್ಮೊಂದಿಗೆ ಬಂದಿದ್ದೀನಿ ಸ್ನೇಹಿತರೆ. ಭಾಷಾಂತರ, ಟ್ರಾನ್ಸ್ಲೇಷನ್. ಇವತ್ತಿನಿಂದ ಹಂತ ಹಂತವಾಗಿ ಸರಳ ಸರಳ ವಾಕ್ಯಗಳಿಂದ, ಓಕೆ, ದೊಡ್ಡ ದೊಡ್ಡ ವಾಕ್ಯಗಳನ್ನು ಅತಿ ಸರಳವಾಗಿ ಹೇಗೆ ಭಾಷಾಂತರ ಮಾಡಬಹುದು ಎಂಬುದನ್ನು ಕಲ್ಕೊಳ್ಳೋಣ. ಒಂದೇ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಭಾಷಾಂತರ ಮಾಡಬೇಕಾದ್ರೆ ಇದಕ್ಕೆ ಎರಡು ಭಾಗಗಳು, ಒಂದು ವ್ಯಾಕರಣ, ಒಂದು ಪದ ಸಂಪತ್ತು. ಈ ಹಿಂದಿನ ಸಂಚಿಕೆಯಲ್ಲಿ ಕೆಲವೊಂದು ಪದ ಸಂಪತ್ತನ್ನು ಕೊಟ್ಟಿದ್ದೀವಿ. ಅದರ ಹಿಂದಿನ ಸಂಚಿಕೆಗಳಲ್ಲಿ ಸಾಕಷ್ಟು ಗ್ರಾಮರ್ ಬಗ್ಗೆಯೂ ನಾವು ಹೇಳಿದ್ದೀವಿ. ಯಾವುದಕ್ಕೂ ಸಾಂದರ್ಭಿಕವಾಗಿ ಕೆಲವೊಂದು ವಿವರಗಳನ್ನ ನಿಮಗೆ ಕೊಡ್ತೀನಿ. ಒಂದೇ ಪದ್ಧತಿ ಅಂತ ಇಲ್ಲದೇ ಇದ್ರೂ ಕೆಲವೊಂದು ಸರಳವಾದ ನಿಯಮಗಳನ್ನ ನಾವು ಅನುಸರಿಸಿ ಭಾಷಾಂತರವನ್ನು ಈಸಿ ಮಾಡ್ಕೋಬೋದು. ಕನ್ನಡ ಟು ಇಂಗ್ಲೀಷ್ ಭಾಷಾಂತರ ಮಾಡಬೇಕಾದ್ರೆ ನಾಲ್ಕು ರೂಪಗಳನ್ನು ಅರ್ಥ ಮಾಡ್ಕೋಬೋದು, ಕ್ರಿಯಾಪದದ ನಾಲ್ಕು ರೂಪಗಳು. ಸೊ ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಸಾಮಾನ್ಯ ಕ್ರಮಾಂಕದಲ್ಲಿ ಇದ್ದಾಗ, ಕರ್ತು, ಕರ್ಮ, ಕ್ರಿಯಾಪದ ಈ ಒಂದು ಕ್ರಮಾಂಕದಲ್ಲಿ ಇದ್ದಾಗ ಕನ್ನಡ ವಾಕ್ಯದ ಕೊನೆಯ ಪದ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸೊ ನಾನು ಹೇಳ್ತಾ ಇರ್ತೀನಿ, ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಮಾಡುವಿಕೆ, ಕ್ರಿಯೆ, ಆ್ಯಕ್ಷನ್ ಇದ್ದರೆ ಡೂ ರೂಪ, ಮೇನ್ ವರ್ಬ್ ಮುಖ್ಯ ಕ್ರಿಯಾಪದ ಬಳಕೆ ಮಾಡು. ಮುಖ್ಯ ಕ್ರಿಯಾಪದಗಳು ಸಹಸ್ರಾರು ಇದ್ದಾವೆ. ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಇರುವಿಕೆ, ಅಸ್ತಿತ್ವ, ಎಕ್ಸಿಸ್ಟೆನ್ಸ್ ಇದ್ದರೆ ಬಿ ರೂಪ, ಹೆಲ್ಪಿಂಗ್ ವರ್ಬ್ಗಳನ್ನ ಯೂಸ್ ಮಾಡು, ಈಸ್, ಆರ್, ಆ್ಯಮ್, ವಾಸ್, ವೇರ್, ಎಟ್ಸೆಟ್ರಾ. ಇನ್ನು ಕೆಲವೊಂದು ವಾಕ್ಯಗಳಲ್ಲಿ ಎರಡು ಇರ್ತವೆ, ಬಿ ಪ್ಲಸ್ ಡೂ ರೂಪ. ಎಕ್ಸಾಂಪಲ್ ಮಾಡಿ ತೋರಿಸ್ತೀನಿ. ಆವಾಗ ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ಥ್ರೀಯನ್ನು ಬಳಕೆ ಮಾಡು. ಇನ್ನು ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಹೊಂದು ಅಂತ ಪದ ಬಂದರೆ ಹ್ಯಾವ್ ರೂಪ, ಹ್ಯಾವ್ ಅಥವಾ ಹ್ಯಾಸ್ ಬಳಕೆ ಮಾಡು. ಆ ಯು ದೇವಿ ಇದ್ದಾಗ ಹ್ಯಾವ್, ಹೀ ಶಿ ಇಟ್ಟಿದ್ದಾಗ ಹ್ಯಾಸ್. ಇನ್ನು ಭಾಷಾಂತರ ಮಾಡಬೇಕಾದ್ರೆ ಒಂದು ಸರಳ ನಿಯಮವನ್ನು ಪಾಲಿಸ್ಬೋದು, ಕಡ್ಡಾಯ ಅಂತಿಲ್ಲ, ಅದರ ನಿಯಮ ಪಾಲಿಸಿದರೆ ಒಳ್ಳೆಯದು. ನಿಯಮ ಇಲ್ಲದೇನೂ ಭಾಷಾಂತರ ಮಾಡಬಹುದು. ಆ ಸರಳವಾದ ನಿಯಮ ಅಂದರೆ ಆ ಕನ್ನಡ ವಾಕ್ಯದಲ್ಲಿನ ಕರ್ತೃಪದ ಅದನ್ನು ಮೊದಲು ಭಾಷಾಂತರ ಮಾಡು, ಕೊನೆಯ ಪದವನ್ನು ಆಮೇಲೆ ಭಾಷಾಂತರ ಮಾಡು, ಉಳಿದ ಪದಗಳನ್ನು ಆನಂತರದಲ್ಲಿ ಭಾಷಾಂತರ ಮಾಡು. ಇನ್ನು ಕರ್ತೃಪದ ವಾಕ್ಯದ ಎಲ್ಲೂ ಇರಬಹುದು, ಒಂದೇ ಅಲ್ಲ, ಒಂದೊಂದು ಬಾರಿ, ಹಲವು ಬಾರಿ ಹಲವು ಕರ್ತೃಪದಗಳಿರಬಹುದು. ಇನ್ನು ಒಮ್ಮೊಮ್ಮೆ ಕರ್ತೃಪದಗಳು ಅಡಗಿರದೂ ಬಹುದು. ಓಕೆ, ಸೊ ಸಾಕಷ್ಟು ಸಂಭವನೀಯತೆಗಳು ಇರ್ತವೆ. ಇವೆಲ್ಲ ಲಕ್ಷದಲ್ಲಿಟ್ಟುಕೊಂಡು ಇವತ್ತು ಕೆಲವೊಂದು ಸರಳವಾದ ಹೆಜ್ಜೆಗಳಿಂದ ಮುಂದೆ ಹೋಗಿ ಮುಂದೆ ದೊಡ್ಡ ದೊಡ್ಡ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ ಸಾಲ್ವ್ ಮಾಡೋಣ ಸ್ನೇಹಿತರೆ. ಸೊ ಲೆಟ್ಸ್ ಟೇಕ್ ಅ ಸಿಂಪಲ್ ಎಕ್ಸಾಂಪಲ್. ಇಲ್ಲಿ ನೋಡಿ, ಅಧ್ಯಾತ್ಮ ಶಿಕ್ಷಣವು ಮನೋಬಲವನ್ನು ವೃದ್ಧಿಸುತ್ತದೆ. ಓಕೆ, ಇಲ್ಲಿ ಕೊನೆಯ ಪದ ಯಾವುದು ಸ್ನೇಹಿತರೆ? ವೃದ್ಧಿಸುತ್ತದೆ. ಕರ್ತೃಪದ ಯಾವುದು ವೃದ್ಧಿಸುತ್ತದೆ? ಅಧ್ಯಾತ್ಮ ಶಿಕ್ಷಣ. ಸೊ ಅಧ್ಯಾತ್ಮ ಶಿಕ್ಷಣ ಏನೋ ಮಾಡುತ್ತದೆ. ಸೊ ಕ್ರಿಯೆ, ಒಂದು ಕ್ರಿಯೆಯನ್ನು ಮಾಡ್ತದೆ. ಹೀಗಾಗಿ ಇದನ್ನು ಯಾವ ರೂಪ ಅಂತ ಅರ್ಥ ಮಾಡ್ಕೋಬೋದು? ಡೂ ರೂಪ ಅಂತ ಅರ್ಥ ಮಾಡ್ಕೋಬೋದು. ಸೊ ಡೂ ರೂಪ ಇದ್ದಾಗ ಕರ್ತೃಪದವಿನ ಅನುಸಾರವಾಗಿ ವರ್ಬನ್ನು ಯೂಸ್ ಮಾಡು. ಇನ್ನು ವರ್ಬ್ ಯೂಸ್ ಮಾಡಬೇಕಾದ್ರೆ ಟೆನ್ಸ್ ಬಹಳ ಮಹತ್ವದ್ದು. ಇನ್ನೊಮ್ಮೆ ನೆನಪು ಮಾಡಿಕೊಡ್ತೀನಿ, ಈ ವೃದ್ಧಿಸುತ್ತದೆ ಇದನ್ನು ಕಾಲಗಳ ದೃಷ್ಟಿಯಿಂದ 12 ಥರ ಹೇಳ್ಬೋದು. ವೃದ್ಧಿಸುತ್ತದೆ, ವೃದ್ಧಿಸುತ್ತಿದೆ, ವೃದ್ಧಿಸಿದೆ, ವೃದ್ಧಿಸುತ್ತಾ ಇದೆ. ಬರೀ ಇದಕ್ಕೊಂದೇ ನಿಮಗೆ ಆನ್ಸರ್ ಹೇಳ್ತಾ ಇಲ್ಲ, ಈ ಮೂಲಕ ಸ್ವಲ್ಪ ಗ್ರಾಮರ್ ಭಾಗವನ್ನೂ ಸಹಿತ ಹೇಳಿ, ಓಕೆ, ಇನ್ನೂ ಸ್ವಲ್ಪ ನಿಮಗೆ ಭಾಷಾಂತರ ಅತಿ ಈಸಿ ಆಗೋ ದೃಷ್ಟಿಯಿಂದ, ಸರಳವಾಗೋ ದೃಷ್ಟಿಯಿಂದ ಹೇಳ್ಕೊಡ್ತಾ ಇದ್ದೀನಿ. ನಾಲ್ಕು ಥರದ ಪ್ರೆಸೆಂಟ್ ಟೆನ್ಸ್. ಇನ್ನು ವೃದ್ಧಿಸಿತು, ವೃದ್ಧಿಸುತ್ತಿತ್ತು, ವೃದ್ಧಿಸಿತ್ತು, ವೃದ್ಧಿಸುತ್ತಾ ಇತ್ತು. 4 ಟೈಪ್ಸ್ ಆಫ್ ಪಾಸ್ಟ್ ಟೆನ್ಸ್. ವೃದ್ಧಿಸುವುದು, ವೃದ್ಧಿಸುತ್ತಿರುವುದು, ವೃದ್ಧಿಸಿರುವುದು, ವೃದ್ಧಿಸುತ್ತಾ ಇರುವುದು. 4 ಟೈಪ್ಸ್ ಆಫ್ ಫ್ಯೂಚರ್ ಟೆನ್ಸ್. ಓಕೆ, ಸೊ ಆ ಪ್ರಕಾರ ನಾವು ಇಂಗ್ಲೀಷ್ನಲ್ಲಿ ಕ್ರಿಯಾಪದಗಳನ್ನ ನಿಯಮದ ಪ್ರಕಾರ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಅಧ್ಯಾತ್ಮ ಶಿಕ್ಷಣ ಕರ್ತೃಪದ ಐ, ಯು, ಹೀ, ಶಿ, ಇಟ್, ದೇ ಮತ್ತು ವಿ, ಈ 7 ಸರ್ವನಾಮಗಳಲ್ಲಿ ಇಟ್ಟಿಗೆ ಬರುತ್ತೆ. ಅಂದರೆ ಅದು ಅಥವಾ ಇದು, ಅದು ಅಥವಾ ಇದು ಕೊನೆಯ ಎರಡು
ಅಕ್ಷರಗಳು ತದೇ ಬಂದಾಗ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಗ್ರಾಮರ್ ರೂಲ್, ವ್ಯಾಕರಣದ ನಿಯಮ, ಐ ಯು ದೇ ವಿ ಸರ್ವನಾಮಗಳು ಇದ್ದಾಗ ಕ್ರಿಯಾಪದ ಬದಲಾವಣೆ ಆಗೋದಿಲ್ಲ. ವರ್ಬ್ ಡಸ್ ನಾಟ್ ಚೇಂಜ್. ಹೀ ಶಿ ಇಟ್ ಇದ್ದಾಗ ವರ್ಬ್ ಮುಂದೆ, ಕ್ರಿಯಾಪದದ ಮುಂದೆ, ಇಂಗ್ಲಿಷ್ ವರ್ಬ್ ಮುಂದೆ ಎಸ್ ಅಥವಾ ಇ ಎಸ್ ಅಥವಾ ಐ ಎಸ್ ಬಳಸಬೇಕು. ಇಲ್ಲಿ ಸಬ್ಜೆಕ್ಟ್ ಕರ್ತೃಪದ ಅಧ್ಯಾತ್ಮ ಶಿಕ್ಷಣ ಇದು ಇಟ್ಟದಲ್ಲಿ ಬರುವುದರಿಂದ ಓಕೆ, ಇಲ್ಲಿ ಕ್ರಿಯಾಪದದ ಮುಂದೆ ಎಸ್ ಅಥವಾ ಇ ಎಸ್ ಅಥವಾ ಐ ಎಸ್ ಬಳಸಬೇಕು. ವೃದ್ಧಿಸು ಅಂತ ಹೇಳೋಕ್ಕೆ ವಿ ಕ್ಯಾನ್ ಯೂಸ್ ದ ವರ್ಡ್ ಇನ್ಕ್ರೀಸ್. ಇನ್ನು ಇನ್ಕ್ರೀಸ್ ಮುಂದೆ ಎಸ್ ಹಚ್ಚಬೇಕು, ಯಾಕಂದರೆ ಇಟ್ ಈಸ್ ಅ ಅಧ್ಯಾತ್ಮ ಶಿಕ್ಷಣ, ಇಟ್ಟದಲ್ಲಿ ಬರುತ್ತೆ. ಸೊ ಕರ್ತೃಪದ ಅಧ್ಯಾತ್ಮ ಶಿಕ್ಷಣ, ಕೊನೆಯ ಪದ ವೃದ್ಧಿಸುತ್ತದೆ, ಉಳಿದ ಪದ ಮನೋಬಲ. ನೌ ವೊಕ್ಯಾಬ್ಯುಲರಿ, ಡಿವೈಡ್ ದ ಸೆಂಟೆನ್ಸ್ ಇನ್ ಟು ವೊಕ್ಯಾಬ್ಯುಲರಿ, ಬಹಳ ಮಹತ್ವದ್ದು. ಅಧ್ಯಾತ್ಮ ಶಿಕ್ಷಣಕ್ಕೆ ಸ್ಪಿರಿಚುವಲ್ ಎಜುಕೇಷನ್ ಅಂತ ಹೇಳ್ಬೋದು, ಮನೋಬಲವಕ್ಕೆ ವಿಲ್ ಪವರ್ ಅಂತ ಹೇಳ್ಬೋದು, ಇನ್ನು ವೃದ್ಧಿಸು ಅಂತ ಹೇಳೋಕ್ಕೆ ಇನ್ಕ್ರೀಸ್ ಅಂತ ಹೇಳ್ಬೋದು, ಮತ್ತು ಸಮಾನಾರ್ಥಕ ಪದಗಳು ಯಾವುದು ಇದ್ದರೂ ಬಳಕೆ ಮಾಡ್ಬೋದು. ಓಕೆ, ಸೊ ಈಗ ನಮ್ಮ ಟ್ರಾನ್ಸ್ಲೇಷನ್ ರೂಲ್ ಏನು ಹೇಳುತ್ತೆ ಸ್ನೇಹಿತರೆ, ಕರ್ತು ಪದವನ್ನು ಮೊದಲು ಟ್ರಾನ್ಸ್ಲೇಟ್ ಮಾಡು, ಕೊನೆಯ ಪದವನ್ನು ಆಮೇಲೆ ಟ್ರಾನ್ಸ್ಲೇಟ್ ಮಾಡು, ಉಳಿದ ಪದಗಳನ್ನ ಆ ನಂತರದಲ್ಲಿ ಮಾಡು. ಓಕೆ, ಸೊ ಇಲ್ಲಿ ಅಧ್ಯಾತ್ಮ ಶಿಕ್ಷಣ ಸ್ಪಿರಿಚುವಲ್ ಎಜುಕೇಷನ್, ಕೊನೆಯ ಪದ ಇನ್ಕ್ರೀಸಸ್, ಉಳಿದ ಪದ ವಿಲ್ ಪವರ್. ಸೊ ಎಲ್ಲ ಸೇರಿ ಸ್ಪಿರಿಚುವಲ್ ಎಜುಕೇಷನ್ ಇನ್ಕ್ರೀಸಸ್ ವಿಲ್ ಪವರ್ ಆ್ಯಂಡ್ ದ್ಯಾಟ್ ಈಸ್ ದ ಟ್ರಾನ್ಸ್ಲೇಷನ್ ಫಾರ್ ಯು ಮೈ ಡಿಯರ್ ಫ್ರೆಂಡ್ಸ್, ದ ಫೈನಲ್ ಫಾರ್ಮ್ ಆಫ್ ಸಿಂಪಲ್ ಸೆಂಟೆನ್ಸ್. ಮೊದಲು ಸರಳವಾದ ವಾಕ್ಯಗಳನ್ನ ಮಾಡ್ತಾ ಹೋಗೋಣ. ಎಲ್ಲ ವಾಕ್ಯಗಳನ್ನ ಒಂದಕ್ಕೊಂದು ಜೋಡಿಸಿದಾಗ ಒಂದು ಪ್ಯಾರಾಗ್ರಾಫ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ಯಾರಾಗ್ರಾಫ್ ಬರ್ತಾ ಇದ್ದೇವೆ, ಅದನ್ನು ಸೆಂಟೆನ್ಸ್ ಬೈ ಸೆಂಟೆನ್ಸ್, ವರ್ಡ್ ಬೈ ವರ್ಡ್ ಈ ರೀತಿ ವಿವರಿಸಿ ಮಾಡ್ಕೋತಾ ಹೋದರೆ ಡೆಫಿನೆಟ್ಲಿ ವಿ ಕ್ಯಾನ್ ಡೂ ಇಟ್ ವೆರಿ ಈಸಿಲಿ. ಸೊ ಎಲ್ಲ ಸೇರಿ ಸ್ಪಿರಿಚುವಲ್ ಎಜುಕೇಷನ್ ಇನ್ಕ್ರೀಸಸ್ ವಿಲ್ ಪವರ್. ಓಕೆ, ಸೊ ಡಿಕ್ಷನರಿಗಳಲ್ಲಿ ಇದರ ಸಮಾನಾರ್ಥಕವಾಗಿ ಯಾವುದೇ ಪದಗಳು ಬಂದರೂ ಬಳಕೆ ಮಾಡ್ಬೋದು. ಮತ್ತು ಭಾಷೆಗಳಲ್ಲಿ ಕೆಲವೊಂದು ಅಪವಾದಗಳಿರ್ತವೆ, ಅವನ ಸಹಿತ ಅವಾಗ ಅವಾಗ ಅರ್ಥ ಮಾಡ್ಕೊಂಡು ಹೋದರೆ ವಿ ಕ್ಯಾನ್ ಡೂ ಈಸಿಲಿ. ಓಕೆ, ಸೊ ದಿಸ್ ಈಸ್ ಅ ಫಸ್ಟ್ ಎಕ್ಸಾಂಪಲ್ ಮೈ ಡಿಯರ್ ಫ್ರೆಂಡ್ಸ್. ಸ್ಪಿರಿಚುವಲ್ ಎಜುಕೇಷನ್ ಇನ್ಕ್ರೀಸಸ್ ವಿಲ್ ಪವರ್. ಓಕೆ, ಇದು ಒಂದು ಟ್ರಾನ್ಸ್ಲೇಷನ್ ಹೌದು, ನಮಗೊಂದು ಮಾಹಿತಿನೂ ಹೌದು. ಆವಾಗ ಅವಾಗ ನಮ್ಮ ಅಭ್ಯಾಸದ ಪುಸ್ತಕಗಳ ಜೊತೆ ಆಧ್ಯಾತ್ಮಿಕ ಶಿಕ್ಷಣದ ಕೆಲವೊಂದು ಪುಸ್ತಕಗಳನ್ನು ಓದಿದಾಗ ಓಕೆ, ವಿಲ್ ಪವರ್ ಅಲ್ಲದೇ ಪರ್ಸನಲ್ ಡೆವಲಪ್ಮೆಂಟ್ ಸಹಿತ ಇರುವುದುಂಟು. ಅದಕ್ಕೆ ಅದನ್ನು ಸಹಿತ ನಮ್ಮ ಅಭ್ಯಾಸದಲ್ಲಿ ಅನ್ವಯಿಸ್ಕೊಳ್ಳ. ಇನ್ನು ಸೆಕೆಂಡ್ ಎಕ್ಸಾಂಪಲ್ ಮೈ ಡಿಯರ್ ಫ್ರೆಂಡ್ಸ್, ತಂತ್ರಜ್ಞಾನವು ಎಲ್ಲ ವಲಯಗಳ ಒಂದು ಭಾಗವಾಗಿದೆ. ಒಮ್ಮೊಮ್ಮೆ ಕೊನೆಯ ಪದ ಬಿ ರೂಪಣ ಇರುತ್ತೆ, ಡೂ ರೂಪಣ ಇರುತ್ತೆ. ಇದಕ್ಕೊಂದು ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ ಫಸ್ಟ್ ಬಿ ರೂಪ ಅಂತ ಅರ್ಥ ಮಾಡ್ಕೊಳ್ಳ. ಇದೆ ಇದೆ ಇರುವುದು ಇರುತ್ತದೆ ಬಿ ರೂಪ. ಇನ್ನು ಇದೆ ಇದು ಪ್ರೆಸೆಂಟ್ ಟೆನ್ಸ್. ಓಕೆ, ಸೊ ಕನ್ನಡ ವಾಕ್ಯದ ಕೊನೆಯ ಪದ ಡೂ ಇದ್ದಾಗ ವರ್ಬ್ ಯೂಸ್ ಮಾಡು, ಬಿ ಇದ್ದಾಗ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡು. ಹೆಲ್ಪಿಂಗ್ ವರ್ಬ್ ಯಾವುದೆಂದು ಕಂಡುಹಿಡಿಯಲು ಕೊನೆಯ ಪದವನ್ನು ವಿಸ್ತೃತವಾಗಿ ಅರ್ಥ ಮಾಡ್ಕೊ. ಇದೆ ಇರುವುದರಿಂದ ಯಾವುದು ಇದೆ, ತಂತ್ರಜ್ಞಾನ. ತಂತ್ರಜ್ಞಾನ ಎದರಲ್ಲಿ ಬರುತ್ತೆ, ಹೀ ಶಿ ಇಟ್ ಐ ದೆ ಯು ವಿ ಇಟ್, ಅದು ಅಥವಾ ಇದು. ಸೊ ಅದು ಅಥವಾ ಇದು ಇದೆ ಅಂತ ಹೇಳಬೇಕಾದ್ರೆ ಹೆಲ್ಪಿಂಗ್ ವರ್ಬ್ ಯಾವುದು ಸ್ನೇಹಿತರೆ, ಈಸ್. ಇತ್ತು ಅಂತ ಹೇಳಬೇಕಾದ್ರೆ ವಾಸ್. ವಿಲ್ ಬಿ ಅಂತ ಇರುವುದು ಅಂತ ಹೇಳಬೇಕಾದ್ರೆ ವಿಲ್ ಬಿ. ಈ ರೀತಿ ಪ್ರತಿಯೊಂದು ವಾಕ್ಯಕ್ಕೂ ಬೇರೆ ಬೇರೆ ಏನು ಸಂಭವನೀಯತೆಗಳು ಇರ್ತವೆ ಅದನ್ನೂ ಅಭ್ಯಾಸ ಮಾಡೋಣ. ನಾಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದು ಬರ್ಬೋದು. ಹೀಗಾಗಿ ನಾನು ನಿಮಗೆ ಬರೀ ಒಂದಕ್ಕೊಂದೇ ಉತ್ತರ ಹೇಳ್ತಾ ಇಲ್ಲ, ಅದರ ಮುಖಾಂತರ ಮತ್ತು ಬೇರೆ ಬೇರೆ ಯಾವ ಟ್ರಾನ್ಸ್ಲೇಷನ್ಗಳನ್ನ ಮಾಡ್ಬೋದು, ಯಾವ ಟೆನ್ಸ್ಗಳಲ್ಲಿ ಮಾಡ್ಬೋದು ಅದನ್ನು ಹೇಳ್ತಾ ಇರ್ತೀನಿ, ಪ್ರಾಕ್ಟೀಸ್ ಮಾಡ್ತಾ ಇರೋಣ. ಓಕೆ, ಸೊ ತಂತ್ರಜ್ಞಾನ ಈಸ್. ಈಗ ವೊಕ್ಯಾಬ್ಯುಲರಿ ಬರೋಣ. ತಂತ್ರಜ್ಞಾನಕ್ಕೆ ವಿ ಕ್ಯಾನ್ ಟೆಲ್ ಟೆಕ್ನಾಲಜಿ. ಎಲ್ಲ ಅಂತಂದರೆ ಆಲ್ ಅಂತ ಹೇಳ್ಬೋದು, ವಲಯಗಳ ಅಂತ ಹೇಳಿದರೆ ಸೆಕ್ಟರ್ಸ್ ಅಥವಾ ಸೆಕ್ಷನ್ಸ್ ಅಂತ ಹೇಳ್ಬೋದು. ಒಂದು ಎ ಅಗೇನ್ ಭಾಗ ಪಾರ್ಟ್. ಓಕೆ, ಈ ರೀತಿ ವೊಕ್ಯಾಬ್ಯುಲರಿ ಅರ್ಥ ಮಾಡಿಕೊಂಡು ಈಗ ಕರ್ತೃಪದ, ಕೊನೆಯ ಪದ, ಉಳಿದ ಪದ ಅಂತ ಮಾಡ್ಬೋದು. ಟೆಕ್ನಾಲಜಿ ಕರ್ತೃಪದ, ಈಸ್ ಕೊನೆಯ ಪದ. ಏನಾಗಿದೆ, ಒಂದು ಭಾಗ, ಎ ಪಾರ್ಟ್. ಎದರದು, ಆಫ್ ಆಲ್ ಸೆಕ್ಷನ್ಸ್. ಇಲ್ಲಿ ನೋಡಿ, ನ ರ ದ ಯಳ ಬಂದಾಗ ಯು ಕ್ಯಾನ್ ಯೂಸ್ ದ ಪ್ರಿಪೋಸಿಷನ್ ಆಫ್. ಆಫ್ ಅರ್ಥ ಏನು, ನ ರ ದ ಯಳ ಮೀನ್ಸ್ ಆಫ್ ಮುಂದೆ ಏನು ಬರೀರ್ತೀವಿ ಆ ನಾಮಪದದ ಅಂತ ಅರ್ಥ. ಆಫ್ ಎ ಬುಕ್ ಪುಸ್ತಕದ, ಆಫ್ ಎ ಮ್ಯಾನ್ ಮನುಷ್ಯನ. ಇಲ್ಲಿ ವಲಯಗಳ, ವಲಯಗಳಕ್ಕೆ ನಾವೇನು ಹೇಳ್ಬೋದು, ಸೆಕ್ಷನ್ಸ್ ಅಥವಾ ಸೆಕ್ಟರ್ಸ್ ಅಂತ ಹೇಳ್ಬೋದು. ಒಂದೇ ಪದಕ್ಕೆ ಹಲವಾರು ಅರ್ಥಗಳಿರ್ತವೆ, ಸಮಾನಾರ್ಥಕ ಪದಗಳನ್ನ ಬಳಕೆ ಮಾಡ್ಬೋದು. ಈ ರೀತಿ ಮಾಡಿದಾಗ ಬಿ ರೂಪದಲ್ಲಿ ಏನಾಗುತ್ತೆ, ಟೆಕ್ನಾಲಜಿ
ಕರ್ತೃಪದ ಈಸ್ ಕೊನೆಯ ಪದ ಟೆಕ್ನಾಲಜಿ ಈಸ್ ಏನಾಗಿದೆ ಎ ಪಾರ್ಟ್ ಎದರದು ಆಫ್ ಆಲ್ ಸೆಕ್ಷನ್ಸ್ ಆಲ್ ಆಲ್ ಸೆಕ್ಟರ್ಸ್ ಸೊ ಈ ರೀತಿ ಮಾಡಿದಾಗ ದಿಸ್ ಈಸ್ ಅ ಟ್ರಾನ್ಸ್ಲೇಷನ್ ಟೆಕ್ನಾಲಜಿ ಈಸ್ ಎ ಪಾರ್ಟ್ ಆಫ್ ಆಲ್ ಸೆಕ್ಟರ್ಸ್ ಬಿ ರೂಪ ಮಾಡಿದಾಗ ಈಗ ಸ್ನೇಹಿತರೆ ಇದನ್ನೇ ನಾವು ಡೂ ರೂಪ ಮಾಡಿಕೊಂಡು ಆಗು ಇದು ಒಂದು ಕ್ರಿಯೆ ಹೀಗಾಗಿ ಆಗುತ್ತದೆ ಆಗುತ್ತಿದೆ ಆಗಿದೆ ಆಗುತ್ತಾ ಇದೆ ಫೋರ್ ಟೈಪ್ಸ್ ಆಫ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇಲ್ಲಿ ಏನಾಗಿದೆ ನೋಡಿ ಆಗಿದೆ ಸೊ ಟೋಟಲ್ ಆಗಿ ಇದು ಪ್ರೆಸೆಂಟ್ ಟೆನ್ಸ್ ಯಾಕೆ ಕೊನೆಯ ಪದದಲ್ಲಿ ಇದೆ ಅಂತ ಇದೆ ಇನ್ನು ಬರೀ ದಕಾರ ಬಂದಿರೋದ್ರಿಂದ ಇದು ಪ್ರೆಸೆಂಟ್ ಪರ್ಫೆಕ್ಟ್ ಪರಿಪೂರ್ಣ ವರ್ತಮಾನ ಕಾಲ ಪರಿಪೂರ್ಣ ವರ್ತಮಾನ ಕಾಲ ಇದ್ದಾಗ ಗ್ರಾಮ ಬರುತ್ತೆ ಹ್ಯಾಸ್ ಅಥವಾ ಹ್ಯಾವ್ ವಿ ತ್ರೀ ಓಕೆ ಇನ್ನು ಆಗು ಅಂತ ಹೇಳೋಕ್ಕೆ ವರ್ಬ್ ಯಾವುದು ಸ್ನೇಹಿತರೆ ಬಿಕಮ್ ಬಿಕಮ್ ಇದರ ವಿ ಟು ಬಿಕೇಮ್ ವಿ ತ್ರೀ ಮತ್ತೆ ಬಿಕಮ್ ಆಗುತ್ತೆ ಬಿಕಮ್ ಬಿಕೇಮ್ ಬಿಕಮ್ ಹೀಗಾಗಿ ಕೊನೆಯ ಪದ ಏನಾಗುತ್ತೆ ಬಿಕೇಮ್ ಬಿಕಮ್ ಸಾರಿ ಬಿಕಮ್ ಬಿಕೇಮ್ ಬಿಕಮ್ ಹೀಗಾಗಿ ಕೊನೆಯ ಭಾಗ ಬಿಕಮ್ ಆಗುತ್ತೆ ಇದರ ಹಿಂದೆ ಹ್ಯಾಸ್ ಅ ಹ್ಯಾವ್ ಹ್ಯಾಸ್ ಯಾಕೆ ತಂತ್ರಜ್ಞಾನ ಇಟ್ಟದಲ್ಲಿ ಬರುತ್ತೆ ಇಟ್ಟಿದ್ದಾಗ ಹ್ಯಾಸ್ ಸೊ ಕೊನೆಯ ಪದ ಹ್ಯಾಸ್ ಬಿಕಮ್ ಅಂತ ಹೇಳಿದ್ದೀವಿ ತಂತ್ರಜ್ಞಾನ ಟೆಕ್ನಾಲಜಿ ಬಾಕಿ ಎಲ್ಲ ಸೇಮ್ ಆಗುತ್ತೆ ಸೊ ಎಲ್ಲ ಸೇರಿ ಟೆಕ್ನಾಲಜಿ ಹ್ಯಾಸ್ ಬಿಕಮ್ ಏನಾಗಿದೆ ಎ ಪಾರ್ಟ್ ಆಫ್ ಆಲ್ ಸೆಕ್ಟರ್ಸ್ ನೋಡಿ ಒಂದು ವಾಕ್ಯವನ್ನು ಬಿ ರೂಪಾಣು ಮಾಡ್ಬೋದು ಡೂ ರೂಪಾಣು ಮಾಡ್ಬೋದು ಆದರೆ ಟೆನ್ಸ್ ಮತ್ತು ಅರ್ಥ ಬದಲಾವಣೆ ಆಗಲಾರ್ದಂಗೆ ನಾವು ಕಾಳಜಿ ತಗೋಬೇಕು ಸ್ನೇಹಿತರೆ ಸೊ ಡೂ ರೂಪ ಮಾಡಿದಾಗ ಪ್ರೆಸೆಂಟ್ ಪರ್ಫೆಕ್ಟ್ ಆಗುತ್ತೆ ಟೆಕ್ನಾಲಜಿ ಹ್ಯಾಸ್ ಬಿಕಮ್ ಎ ಪಾರ್ಟ್ ಆಫ್ ಆಲ್ ಸೆಕ್ಟರ್ಸ್ ಓಕೆ ಸೊ ಇದನ್ನೇ ಸೆಕೆಂಡ್ ಟೈಪ್ ಟೂದಲ್ಲಿ ಮಾಡಿಸಿದ್ದೀನಿ ಟೆಕ್ನಾಲಜಿ ಹ್ಯಾಸ್ ಬಿಕಮ್ ಎ ಪಾರ್ಟ್ ಆಫ್ ಆಲ್ ಸೆಕ್ಟರ್ಸ್ ಈ ರೀತಿ ಸ್ನೇಹಿತರೆ ನಾಲ್ಕು ರೂಪಗಳನ್ನ ಕಲಿತು ನಾವು ಹೆಚ್ಚಿಗೆ ಹೆಚ್ಚಿಗೆ ಪರಿಣಿತರಾದಾಗ ರೂಪಗಳನ್ನ ಚೇಂಜ್ ಮಾಡುವಂಥ ಪರಿಣಿತಿಯೂ ನಮ್ಮಲ್ಲಿ ಬರುತ್ತೆ ಆದರೆ ಒಂದೇ ಒಂದು ಮತ್ತೆ ಲಕ್ಷ ಇಟ್ಕೊಂಡು ಟೆನ್ಸ್ ಮತ್ತು ಅರ್ಥ ಚೇಂಜ್ ಆಗಬಾರ್ದು ಆ ರೀತಿ ನಾವು ಕಾಳಜಿ ತಗೋಬೇಕು ಸೊ ದಿಸ್ ಇಸ್ ದ ಸೆಕೆಂಡ್ ಎಕ್ಸಾಂಪಲ್ ಟೆಕ್ನಾಲಜಿ ಈಸ್ ಅ ಪಾರ್ಟ್ ಆಫ್ ಆಲ್ ಸೆಕ್ಟರ್ಸ್ ಟೆಕ್ನಾಲಜಿ ಹ್ಯಾಸ್ ಬಿಕಮ್ ಎ ಪಾರ್ಟ್ ಆಫ್ ಆಲ್ ಸೆಕ್ಟರ್ಸ್ ನೋಡಿ ಇಂಗ್ಲೀಷ್ ಸೆಂಟೆನ್ಸಲ್ಲಿ ಯಾವುದೂ ಅರ್ಥ ಚೇಂಜ್ ಆಗಿಲ್ಲ ಓಕೆ ಈ ರೀತಿ ನಾವು ಟೆನ್ಸ್ ದೃಷ್ಟಿಯಿಂದ ವಕ್ಯಾಬ್ರ ದೃಷ್ಟಿಯಿಂದ ಓಕೆ ಅತಿ ಪರಿಪೂರ್ಣ ಟ್ರಾನ್ಸ್ಲೇಷನ್ನ ಮಾಡ್ಬೋದು ಥರ್ಡ್ ಮಕ್ಕಳು ಫಲೋತ್ಪಾದಕ ಮೆದುಳನ್ನು ಹೊಂದಿದ್ದಾರೆ ಕೊನೆಯ ಪದ ಸ್ನೇಹಿತರೆ ಹೊಂದಿದ್ದಾರೆ ಹೊಂದು ಅಂತ ಬರ್ಡ್ ಬಂದ ತಕ್ಷಣ ಹ್ಯಾವ್ ಅಥವಾ ಹ್ಯಾಸ್ ರೂಪ ಹೀ ಶಿ ಇಟ್ಟಿದ್ದಾಗ ಹ್ಯಾಸ್ ಐ ಯು ದೇ ವಿ ಇದ್ದಾಗ ಹ್ಯಾವ್ ಇಲ್ಲಿ ಕರ್ತೃಪದ ಯಾವುದು ಯಾರು ಹೊಂದಿದ್ದಾರೆ ಮಕ್ಕಳು ಮಕ್ಕಳು ಎದರಲ್ಲಿ ಬರ್ತದೆ ದೇ ಅವರು ಹೀಗಾಗಿ ದೇ ಇದ್ದಾಗ ಇಲ್ಲಿ ಏನು ಯೂಸ್ ಮಾಡಬೇಕು ಹ್ಯಾವ್ ಓಕೆ ಇನ್ನು ಮಕ್ಕಳಿಗೆ ಏನಂತ ಹೇಳ್ತೀವಿ ಚಿಲ್ಡ್ರನ್ ಚಿಲ್ಡ್ರನ್ ಇದು ಬಹುವಚನ ಇರೋದ್ರಿಂದ ಮತ್ತೆ ಎನ್ ಎಸ್ ಹಚ್ಚೋದು ಬೇಡ ಚಿಲ್ಡ್ರನ್ ಅಫೆಸ್ಟ್ರೋಫಿ ಎಸ್ ಸೇರಿಸ್ಬೋದು ಸಾಂದರ್ಭಿಕವಾಗಿ ಇನ್ನು ಚಿಲ್ಡ್ರನ್ ಇದರ ಏಕವಚನ ಚೈಲ್ಡ್ ನೆನಪಿಟ್ಕೊಳ್ಳೋಣ ಓಕೆ ಸೊ ಚಿಲ್ಡ್ರನ್ ಕೊನೆಯ ಪದ ಹ್ಯಾವ್ ಸೊ ಚಿಲ್ಡ್ರನ್ ಹ್ಯಾವ್ ಏನಣ್ಣ ಫಲೋತ್ಪಾದಕ ಮೆದುಳು ಫಲೋತ್ಪಾದಕಕ್ಕೆ ಯು ಕ್ಯಾನ್ ಯೂಸ್ ದ ವರ್ಡ್ ಫರ್ಟೈಲ್ ಮೆದುಳು ಯು ಕ್ಯಾನ್ ಯೂಸ್ ದ ವರ್ಡ್ ಬ್ರೈನ್ ನೋಡಿ ಗ್ರಾಮರ್ ವ್ಯಾಕರಣ ಮತ್ತು ಪದ ಸಂಪತ್ತು ಎರಡು ಇದ್ದಾಗ ವಿ ಕ್ಯಾನ್ ಹ್ಯಾವ್ ದ ಬೆಸ್ಟ್ ಟ್ರಾನ್ಸ್ಲೇಷನ್ ಐ ವೆರಿ ಸಿಂಪಲ್ ಇದು ಹ್ಯಾವ್ ಫಾರ್ ಸೊ ಚಿಲ್ಡ್ರನ್ ಹ್ಯಾವ್ ಫರ್ಟೈಲ್ ಬ್ರೈನ್ ಸೊ ದ್ಯಾಟ್ ಈಸ್ ಅ ಟ್ರಾನ್ಸ್ಲೇಷನ್ ಚಿಲ್ಡ್ರನ್ ಹ್ಯಾವ್ ಫರ್ಟೈಲ್ ಬ್ರೈನ್ ಫಸ್ಟ್ ನಾವು ಅರ್ಥ ಮಾಡ್ಕೊಂಡ್ವಿ ಡೂ ರೂಪ ಅದಾದಮೇಲೆ ಬಿ ಅದರದಲ್ಲೇ ಮತ್ತೆ ಇನ್ನೊಂದು ಡೂ ಈಗ ಹ್ಯಾವ್ ರೂಪ ಫಾರ್ ಎಕ್ಸಾಂಪಲ್ ಉದಾಹರಣೆ ನಿಮಗೆ ಹೇಳ್ತೀನಿ ಹೊಂದಿದ್ದರು ಅಂತ ಇದ್ದಿದ್ರೆ ಹ್ಯಾಡ್ ಅಂತ ಆಗ್ತಿತ್ತು ವಿಲ್ ಹ್ಯಾವ್ ಅಂತ ಇದ್ದರೆ ಹೊಂದುವರು ಅಂತ ಆಗುತ್ತೆ ಓಕೆ ಸೊ ಒಂದು ವಾಕ್ಯದಲ್ಲಿ ಮೂರು ಟೆನ್ಸ್ಗಳನ್ನ ನಾವು ಅಭ್ಯಾಸ ಮಾಡಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು ಸೊ ಚಿಲ್ಡ್ರನ್ ಹ್ಯಾವ್ ಫರ್ಟೈಲ್ ಬ್ರೈನ್ ದಿಸ್ ಈಸ್ ಅ ಹ್ಯಾವ್ ರೂಪ ಟ್ರಾನ್ಸ್ಲೇಷನ್ ಅದಾದಮೇಲೆ ಸ್ನೇಹಿತರೆ ಭಾರತವನ್ನು ಸ್ವತಂತ್ರ ಗಣರಾಜ್ಯ ಮತ್ತು ಪ್ರಜೆಗಳ ಪರಮಾಧಿಕಾರ ಎಂದು ವಿವರಿಸಲಾಗಿದೆ ಕೊನೆಯ ಪದ ವಿವರಿಸಲಾಗಿದೆ ಕರ್ತೃಪದ ಯಾವುದನ್ನು ವಿವರಿಸಲಾಗಿದೆ ಭಾರತವನ್ನು ಈಗ ವಿವರಿಸಲಾಗಿದೆ ಇದರಲ್ಲಿ ಎರಡು ಪದ ಇದೆ ಒಂದು ವಿವರಿಸು ಆ ವಿವರಿಸಿರೋದು ಈಗನೂ ಅಸ್ತಿತ್ವದಲ್ಲಿ ಇದೆ ಇದೇ ಯಾವ ಟೆನ್ಸು ಪ್ರೆಸೆಂಟ್ ಟೆನ್ಸ್ ಇದಕ್ಕೆ ನಾವೇನು ಹೇಳ್ತೀವಿ ವಿವರಿಸು ಡೂ ರೂಪ ಇರುವಿಕೆ ಬಿ ರೂಪ ಡೂ ಪ್ಲಸ್ ಬಿ ಅಂದರೆ ಬಿ ಪ್ಲಸ್ ಡೂ ರೂಪ ಇವಾಗ ನಾವು ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀ ಬಳಕೆ ಮಾಡಬೇಕು ಇದು ಒಂದು ನಿಯಮ ಓಕೆ ಬಿ ಪ್ಲಸ್ ಡೂ ರೂಪ ಇದ್ದಾಗ ಓಕೆ ವಿವರಿಸು ಅಂತ ಹೇಳೋಕ್ಕೆ ವಿ ಕ್ಯಾನ್ ಯೂಸ್ ದ ವರ್ಡ್ ಎಕ್ಸ್ಪ್ಲೇನ್
ಆರ್ ಡಿಸ್ಕ್ರೈಬ್ ಎಕ್ಸ್ಪ್ಲೇನ್ ಇದರ ವಿ ತ್ರೀ ಎಕ್ಸ್ಪ್ಲೇನ್ಡ್ ಆಗುತ್ತೆ ಇದೆ ಅಂತ ಹೇಳಬೇಕಾದ್ರೆ ಈಸ್ ಸೊ ಎಲ್ಲ ಸೇರಿ ವಾಟ್ ಈಸ್ ದ ಲಾಸ್ಟ್ ವರ್ಡ್ ಎಕ್ಸ್ಪ್ಲನೇಷನ್ ಈಸ್ ಎಕ್ಸ್ಪ್ಲೇನ್ಡ್ ಓಕೆ ದಿಸ್ ಈಸ್ ಅ ಫೈನಲ್ ಬಿ ಪ್ಲಸ್ ಡು ಫಾರ್ಮ್ ಲಾಸ್ಟ್ ವರ್ಡ್ ಕರ್ತೃಪದ ಭಾರತ ಇಂಡಿಯಾ ಅಂತ ಹೇಳ್ಬೋದು ಸ್ವತಂತ್ರ ಇಂಡಿಪೆಂಡೆಂಟ್ ಗಣರಾಜ್ಯ ರಿಪಬ್ಲಿಕ್ ಮತ್ತು ಆ್ಯಂಡ್ ಎ ಎನ್ ಡಿ ಪ್ರಜೆಗಳ ಪರಮಾಧಿಕಾರ ಸಾವ್ರಾನಿಟಿ ಆರ್ ಸಾವ್ರಿನ್ ಅಥವಾ ಸಾರ್ವಭೌಮತ್ವ ಅಂತಲೂ ಹೇಳ್ತೀವಿ ಎಂದು ಅಂತ ಹೇಳಬೇಕಾದ್ರೆ ಆಸ್ ಸೊ ಬಿ ಪ್ಲಸ್ ಡು ರೂಪ ಇದ್ದಾಗ ಹೆಲ್ಪಿಂಗ್ ವರ್ಡ್ ಪ್ಲಸ್ ವಿ ತ್ರೀ ಬಳಕೆ ಮಾಡಬೇಕು ಕೊನೆಯ ಎರಡು ಅಕ್ಷರಗಳು ಟೆನ್ಸ್ ಅನ್ನು ಹೇಳ್ತವೆ ಇದೇ ಇರೋದ್ರಿಂದ ಪ್ರೆಸೆಂಟ್ ಟೆನ್ಸ್ ಹೀಗಾಗಿ ಕರ್ತೃಪದ ಇಂಡಿಯಾ ಕೊನೆಯ ಪದ ಈಸ್ ಎಕ್ಸ್ಪ್ಲೇನ್ಡ್ ಇಂಡಿಯಾ ಈಸ್ ಎಕ್ಸ್ಪ್ಲೇನ್ಡ್ ಆಸ್ ಏನಂತ ವಿವರ ಮಾಡಲಾಗಿದೆ ಇಂಡಿಪೆಂಡೆಂಟ್ ಕಾಮ ರಿಪಬ್ಲಿಕ್ ಆ್ಯಂಡ್ ಪೀಪಲ್ಸ್ ಸಾವ್ರೀನ್ ಅಥವಾ ಸಾವ್ರಾನಿಟಿ ಓಕೆ ಸೊ ಎಲ್ಲ ಸೇರಿ ದ್ಯಾಟ್ ವಿಲ್ ಬಿ ದ ಟ್ರಾನ್ಸ್ಲೇಷನ್ ಮೈ ಡಿಯರ್ ಫ್ರೆಂಡ್ಸ್ ಇಂಡಿಯಾ ಈಸ್ ಎಕ್ಸ್ಪ್ಲೇನ್ಡ್ ಆ್ಯಸ್ ಇಂಡಿಪೆಂಡೆಂಟ್ ರಿಪಬ್ಲಿಕ್ ಆ್ಯಂಡ್ ಪೀಪಲ್ಸ್ ಸಾವ್ರೀನ್ ಓಕೆ ಇನ್ನು ಒಂದು ವೇಳೆ ಸಾವ್ರೀನ್ ನೆನಪಾಗದಿದ್ರೆ ಯು ಕ್ಯಾನ್ ಯೂಸ್ ಅ ವರ್ಡ್ ಸುಪ್ರೀಂ ಅಥವಾ ಸುಪ್ರೀಮಸಿ ಅಥವಾ ಅಲ್ಟಿಮೇಟ್ ಪವರ್ಡ್ ಅಂತ ಹೇಳ್ಬೋದು ರೈಟ್ ಸೊ ಇದು ಬಿ ಪ್ಲಸ್ ಡು ರೂಪ ನೋಡಿ ನಾಲ್ಕು ರೂಪಗಳನ್ನ ಕಲ್ತಿದ್ದೀವಿ ಡು ಇದ್ದಾಗ ವರ್ಬ್ ಯೂಸ್ ಮಾಡು ಬಿ ಇದ್ದಾಗ ಹೆಲ್ಪಿಂಗ್ ವರ್ಬ್ ಬಿ ಪ್ಲಸ್ ಡು ಇದ್ದಾಗ ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀ ಹ್ಯಾವ್ ಇದ್ದಾಗ ಹ್ಯಾವ್ ಅಥವಾ ಹ್ಯಾಸ್ ಓಕೆ ಪ್ರೆಸೆಂಟ್ ಟೆನ್ಸಲ್ಲಿ ಪಾಸ್ಟ್ ಮತ್ತು ಫ್ಯೂಚರಲ್ಲಿ ಆ ಪ್ರಕಾರ ಸಹಾಯಕ ಕ್ರಿಯಾ ಪದಗಳು ಚೇಂಜ್ ಆಗ್ತವೆ ನೆಕ್ಸ್ಟ್ ವಿಜ್ಞಾನಿಗಳು ಸ್ವಲ್ಪ ಉದ್ದನೆಯ ವಾಕ್ಯ ತಗೊಳ್ಳೋಣ ಸ್ನೇಹಿತರೆ ವಿಜ್ಞಾನಿಗಳು ವಿಶೇಷ ಕಣ್ಗಾವಲು ವ್ಯವಸ್ಥೆ ಬಹುಮಾದರಿ ಛಾಯಾಚಿತ್ರ ಯಂತ್ರಗಳು ಬಿಗ್ ಬ್ರದರ್ ತಂತ್ರಾಂಶ ಹಲವಾರು ತಂತ್ರಗಳು ಮತ್ತು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ ಕೊನೆಯ ಪದ ಅಭಿವೃದ್ಧಿಪಡಿಸಿದ್ದಾರೆ ಕೊನೆಯ ಎರಡು ಮೂರು ಅಕ್ಷರಗಳು ದಾರೆ ಇಲ್ಲಿ ಇದ್ದಾರೆ ಇದೆ ಪ್ಲಸ್ ದಕಾರ ಇದೆ ಇನ್ನು ಕರ್ತೃಪದ ಯಾರು ಅಭಿವೃದ್ಧಿಪಡಿಸಿದ್ದಾರೆ ವಿಜ್ಞಾನಿಗಳು ವಿಜ್ಞಾನಿಗಳು ಎದುರಲ್ಲಿ ಬರ್ತದೆ ಹಿ ಶಿ ಇಟ್ ಐ ದೇ ಯು ವಿ ದೇ ಅವರು ಸೊ ಅವರು ದಾರೆ ಇದ್ದಾಗ ಟೋಟಲ್ ಆಗಿ ಪ್ರೆಸೆಂಟ್ ಟೆನ್ಸು ಇದ್ದಾರೆ ಇನ್ನು ಬರೀ ದಕಾರ ಬಂದಿರೋದ್ರಿಂದ ಪ್ರೆಸೆಂಟ್ ಪರ್ಫೆಕ್ಟ್ ಪರಿಪೂರ್ಣ ವರ್ತಮಾನ ಕಾಲ ಗ್ರಾಮರ್ ರೂಲ್ ಹ್ಯಾಸ್ ಅಥವಾ ಹ್ಯಾವ್ ವಿ ತ್ರೀ ಅಭಿವೃದ್ಧಿಪಡಿಸೋದಕ್ಕೆ ಯಾವ ವರ್ಬ್ ಯೂಸ್ ಮಾಡ್ತೀವಿ ಡೆವಲಪ್ ಡೆವಲಪ್ ಇದರ ವಿ ತ್ರೀ ಡೆವಲಪ್ಡ್ ಇದರ ಹಿಂದ್ಗಡೆ ಹ್ಯಾವ್ ಯಾಕೆ ವಿಜ್ಞಾನಿಗಳು ಒಬ್ಬರೇ ವಿಜ್ಞಾನಿ ಇದ್ದರೆ ಹ್ಯಾಸ್ ಬರ್ತಿತ್ತು ಓಕೆ ಸೊ ವಿಜ್ಞಾನಿಗಳು ಸೊ ಕೊನೆಯ ಪದ ಹ್ಯಾವ್ ಡೆವಲಪ್ಡ್ ಕರ್ತೃಪದ ಸೈಂಟಿಸ್ಟ್ ಇದು ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ ಸೈಂಟಿಸ್ಟ್ ಓಕೆ ಸೊ ಸೈಂಟಿಸ್ಟ್ ಹ್ಯಾವ್ ಡೆವಲಪ್ಡ್ ಸೊ ಹೇಳ್ತಾರೆ ಇಂಗ್ಲೀಷ್ನಲ್ಲಿ ವೆಲ್ ಬಿಗನ್ ಈಸ್ ಹಾಫ್ ಡನ್ ಹೀಗಾಗಿ ಸರ್ ಹತ್ತು ಹದಿನೈದು ಪದಗಳಿದ್ದಾವೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಎಸ್ ಆ ವಾಕ್ಯಗಳಲ್ಲಿನ ಕರ್ತೃಪದವನ್ನು ಮೊದಲು ಚೂಸ್ ಮಾಡ್ಕೊ ಇನ್ನು ಕರ್ತೃಪದ ಹೆಂಗೆ ಕಂಡು ಹಿಡಬೇಕು ಕೊನೆಯ ಪದದಲ್ಲಿ ಅದು ಸೂಕ್ತವಾಗಿ ಹೊಂತಾ ಇರುತ್ತೆ ಅಷ್ಟೇ ರೈಟ್ ಈಗ ವೊಕ್ಯಾಬ್ಯುಲರಿ ವಿಶೇಷ ಕಣ್ಗಾವಲು ವ್ಯವಸ್ಥೆ ಸ್ಪೇಷಲ್ ಸರ್ವಿಲೆನ್ಸ್ ಸಿಸ್ಟಮ್ ಪಾಪ್ಯುಲರ್ಲಿ ನೋನ್ ಆಸ್ ಸಿ ಸಿ ಟಿ ವಿ ಅದಕ್ಕೆ ಏನಂತ ಹೇಳ್ತೀವಿ ಸ್ನೇಹಿತರೆ ಸ್ಪೇಷಲ್ ಸರ್ವಿಲೆನ್ಸ್ ಸಿಸ್ಟಮ್ ಬಹುಮಾದರಿ ಛಾಯಾಚಿತ್ರ ಯಂತ್ರಗಳು ಬಹುಮಾದರಿಗೆ ಮಲ್ಟಿ ವೆರೈಟಿ ಹೇಳ್ಬೋದು ಮಲ್ಟಿ ಮಾಡೆಲ್ ಹೇಳ್ಬೋದು ಮಲ್ಟಿ ಟೈಪ್ ಹೇಳ್ಬೋದು ನೋಡಿ ಓದುವ ಹವ್ಯಾಸ ಇದ್ದರೆ ಓಕೆ ಯಾವುದಾದ್ರೂ ಒಂದು ವರ್ಡ್ ನೆನಪು ಬಂದೇ ಬರುತ್ತೆ ಮಲ್ಟಿ ಮಾಡೆಲ್ ಅಂತ ಹೇಳ್ಬೋದು ಛಾಯಾಚಿತ್ರ ಯಂತ್ರಗಳು ಕ್ಯಾಮರಾಸ್ ನಾವು ಬಹಳ ಸಾರಿ ಮಾತಾಡ್ತೀವಿ ಕ್ಯಾಮ್ರಾ ಕ್ಯಾಮ್ರಾ ಅಂತ ಅದಕ್ಕೆ ಕನ್ನಡ ಅರ್ಥ ಕೊಟ್ಟಿದ್ದಾರೆ ಛಾಯಾಚಿತ್ರ ಯಂತ್ರಗಳು ಕ್ಯಾಮರಾಸ್ ಇನ್ನು ಬಿಗ್ ಬ್ರದರ್ ಅವರೇ ಹೇಳಿದ್ದಾರೆ ಬಿಗ್ ಬ್ರದರ್ ತಂತ್ರಾಂಶಕ್ಕೆ ಸಾಫ್ಟ್ವೇರ್ ಅಂತೀವಿ ಯಂತ್ರಾಂಶಕ್ಕೆ ಹಾರ್ಡ್ವೇರ್ ಅಂತೀವಿ ಓಕೆ ಇವೆಲ್ಲ ನೆನಪಿಟ್ಕೋಬೇಕು ತಂತ್ರಗಳಿಗೆ ಟೆಕ್ನಿಕ್ಸ್ ಅಂತ ಹೇಳ್ತೀವಿ ತಂತ್ರಜ್ಞಾನಗಳಿಗೆ ಟೆಕ್ನಾಲಜೀಸ್ ಅಂತ ಹೇಳ್ತೀವಿ ಯಾವುದು ಕೇಳಿದರೆ ಅವ್ನು ನಾವು ಡೆಫಿನೆಟ್ಲಿ ಹೇಳ್ಬೋದು ಈ ರೀತಿ ಮಾಡಿದಾಗ ಸ್ನೇಹಿತರೆ ವೊಕ್ಯಾಬ್ಯುಲರಿ ಆಯಿತು ಗ್ರಾಮರ್ ಆಯಿತು ನಿಯಮ ಕರ್ತೃಪದ ಕೊನೆಯ ಪದ ಸೈಂಟಿಸ್ಟ್ ಹ್ಯಾವ್ ಡೆವಲಪ್ಡ್ ಏನಣ್ಣ ಸ್ಪೇಷಲ್ ಸರ್ವಿಲೆನ್ಸ್ ಸಿಸ್ಟಮ್ ಮಲ್ಟಿ ಮಾಡೆಲ್ ಕ್ಯಾಮರಾಸ್ ಬಿಗ್ ಬ್ರದರ್ ಸಾಫ್ಟ್ವೇರ್ ಮೆನಿ ಆರ್ ಸವರಲ್ ಹಲವಾರು ಸಹಿತ ಮೆನಿ ಅಥವಾ ಸವರಲ್ ಹೇಳ್ಬೋದು ತಂತ್ರಗಳು ಟೆಕ್ನಿಕ್ಸ್ ಮತ್ತು ಆ್ಯಂಡ್ ತಂತ್ರಜ್ಞಾನಗಳು ಟೆಕ್ನಾಲಜೀಸ್ ಸೊ ಎಲ್ಲ ಸೇರಿಸಿ ರಿಪೀಟ್ ಮಾಡಿ ರಿಪೀಟಾಗಿ ಬರೀರಿ ಸ್ನೇಹಿತರೆ ಹೇಳ್ತಾರೆ ರಿಪೀಟೇಷನ್ ಈಸ್ ಅ ಮದರ್ ಆಫ್ ಸ್ಕಿಲ್ಸ್ ಈ ಮಾಡಿದ ಎಕ್ಸಾಂಪಲ್ಗಳನ್ನೇ ಎರಡೆರಡು ಸಾರಿ ಓದಿ ಎರಡೆರಡು ಸಾರಿ ಬರೆದು ಓಕೆ ಪ್ರಾಕ್ಟೀಸ್ ಮಾಡಿದರೆ ಡೆಫಿನೆಟ್ಲಿ ನಾವು ಒಳ್ಳೆಯ ನೈಪುಣ್ಯತೆಯನ್ನು ಪಡೆಯಬಹುದು ಭಾಷಾಂತರ ಕೌಶಲ್ಯದಲ್ಲಿ ಸೈಂಟಿಸ್ಟ್ ಹ್ಯಾವ್ ಡೆವಲಪ್ಡ್ ಸ್ಪೇಷಲ್ ಸರ್ವಿಲೆನ್ಸ್ ಸಿಸ್ಟಮ್
ಮಲ್ಟಿ ಮಾಡಲ್ ಕ್ಯಾಮರಾಸ್ ಬಿಗ್ ಬ್ರದರ್ ಸಾಫ್ಟ್ವೇರ್ ಸೆವರಲ್ ಟೆಕ್ನಿಕ್ಸ್ ಆ್ಯಂಡ್ ಟೆಕ್ನಾಲಜೀಸ್ ಓಕೆ ಇದೆಲ್ಲ ಸೇರಿ ದ ಫೈನಲ್ ವೇ ಆಫ್ ಟ್ರಾನ್ಸ್ಲೇಷನ್ ಸೈಂಟಿಸ್ಟ್ ಹ್ಯಾವ್ ಡೆವಲಪ್ಡ್ ಸ್ಪೇಷಲ್ ಸರ್ವಿಲೆನ್ಸ್ ಸಿಸ್ಟಮ್ ಮಲ್ಟಿ ಟೈಪ್ ಆರ್ ಮಲ್ಟಿ ಮಾಡಲ್ ಕ್ಯಾಮರಾಸ್ ಬಿಗ್ ಬ್ರದರ್ ಸಾಫ್ಟ್ವೇರ್ ಸೆವರಲ್ ಟೆಕ್ನಿಕ್ಸ್ ಆ್ಯಂಡ್ ಟೆಕ್ನಾಲಜೀಸ್ ಓಕೆ ಸೊ ಗ್ರಾಮರ್ ನಿಯಮ ಪ್ಲಸ್ ವೊಕ್ಯಾಬರಿ ಮೂರು ಇದ್ದಂದರೆ ವಿ ಕ್ಯಾನ್ ಹ್ಯಾವ್ ದಿ ಬೆಸ್ಟ್ ಟ್ರಾನ್ಸ್ಲೇಷನ್ ಮೈ ಡಿಯರ್ ಫ್ರೆಂಡ್ಸ್ ಒಂದು ಕೆಲವೊಂದು ವಾಕ್ಯಗಳನ್ನ ಓಕೆ ನಿಮಗೆ ಟ್ರಾನ್ಸ್ಲೇಷನ್ ಮಾಡುವ ಸರಳ ವಿಧಾನಗಳು ಹೇಳ್ಕೊಡ್ತೀನಿ ಓಕೆ ಸೊ ಬೇರೆ ಉಚಿತ ಯಾವುದೇ ಒಂದು ಪದ್ಧತಿ ಇದ್ದರೂ ನಾವು ಮಾಡ್ಬೋದು ಆದರೆ ಯಾವುದೇ ಟ್ರಾನ್ಸ್ಲೇಷನ್ ಪದ್ಧತಿ ಮಾಡಬೇಕಾದರೂ ಗ್ರಾಮರ್ ಮತ್ತು ವೊಕ್ಯಾಬರಿ ಭಾಳ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತವೆ ಹೀಗಾಗಿ ಫೋರ್ ಟೈಪ್ಸ್ ಆಫ್ ಪ್ರೆಸೆಂಟ್ ಪಾಸ್ಟ್ ಫ್ಯೂಚರ್ ಮಾಡಲ್ ಆಕ್ಸಿಲರಿ ಕ್ಯಾನ್ ಕುಡ್ ಮೇ ಮೈಟ್ ಅವುಗಳ ಅರ್ಥವನ್ನು ನೆನಪಿಟ್ಟುಕೊಳ್ಳಿ ಸೊ ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇರಿ ಡೆಫಿನೆಟ್ಲಿ ಯು ಕ್ಯಾನ್ ಅಚೀವ್ ಎ ಗುಡ್ ಟ್ರಾನ್ಸ್ಲೇಷನ್ ಸಕ್ಸಸ್ ಅಂತ ಹೇಳ್ತಾ ಈ ಅವಕಾಶವನ್ನು ಕೊಟ್ಟಂತಹ ನಮ್ಮ ನಿರ್ದೇಶಕರು ಶ್ರೀ ಲಕ್ಷ್ಮಣ್ ಉಪ್ಪಾರ್ ಸರ್ವರಿಗೂ ಹಿರಿಯರು ಮತ್ತು ಮಾರ್ಗದರ್ಶಕರಾದ ಐ ಎಸ್ ಜಿ ಚೌಗಾ ಸರ್ ಅವರಿಗೂ ಮ್ಯಾನೇಜ್ಮೆಂಟ್ ಟೀಮ್ ಅವರಿಗೂ ಯೂಟ್ಯೂಬ್ ರೆಕಾರ್ಡಿಂಗ್ ಅವರಿಗೂ ಮ್ಯಾನ್ ವೆರಿ ಇಂಪಾರ್ಟೆಂಟ್ ಭಾವಿ ಅಧಿಕಾರಿಗಳಿಗೂ ನಿಮಗೂ ಓಕೆ ನನ್ನ ವಂದನೆಗಳನ್ನ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿ ಆಗೋಣ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ Please subscribe to our channel and press the bell button for latest educational videos.